ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೆಂಗದ್ರೆ ಎಲ್ಲರೂ ಆರಾಮದ್ರೆ? ನಾನು ಇವಾಗ ಆರಾಮದನ್ರಿಪ್ಪ ಒಂದು ಸ್ವಲ್ಪ. ಸೊ ಇವತ್ತು ಬೆಳಗ್ಗೆ ನಾನು ತಿಂಡಿಗೆ ಪಡ್ಡು ಮಾಡಕತ್ತೇನೆ. ನಾನು ಯಾವ ಥರ ಪಡ್ಡು ಮಾಡ್ತೀನಿ ಅಂತ ಆಲ್ರೆಡಿ ನಾನು ಶೇರ್ ಮಾಡೇನಿ ವ್ಲಾಗಲ್ಲಿ ಡೀಟೇಲಾಗಿ. ಸೊ ಹಾಗಾಗಿ ಈಗ ಡೀಟೇಲಾಗಿ ಏನು ಶೇರ್ ಮಾಡಕತ್ತಿಲ್ಲ, ಜಸ್ಟ್ ನಿಮಗೆ ತೋರ್ಸಕತ್ತೇನೆ ಅಷ್ಟೇ ವ್ಲಾಗಲ್ಲಿ. ನನಗೂ ನಮ್ಮ ಮನೆಯವ್ರಿಗೂ ಏನು ಪಡ್ಡು ದೋಸೆ ಅಷ್ಟಕ್ಕಷ್ಟೇ, ಜಾಸ್ತಿ ಏನು ಹೆವಿ ಇಷ್ಟಪಟ್ಟು ತಿನ್ನಲ್ಲ. ಬಟ್ ನಮ್ಮ ಪಾಪು ಇಷ್ಟಪಡ್ತಾನೆ, ಸೊ ಅವನಿಗೋಸ್ಕರ ನಾವು ಮಾಡಲೇಬೇಕಲ್ಲ. ಹಾಗಾಗಿ ಪದೇ ಪದೇ ಮಾಡಲ್ಲ, ವಾರಕ್ಕೆ ಒಂದು ಸರಿ ನಾನು ಪಡ್ಡು ದೋಸೆ ಇಡ್ಲಿ ಮಾಡಿರ್ತೀನಿ. ಅವ್ರು ಇಷ್ಟಪಡೋ ತಿಂಡಿನ ನಾವು ಮಾಡಿದ್ರೆ ಸೊ ಹೊಟ್ಟೆ ತುಂಬ ತಿನ್ಕೊಂತಾರಲ್ಲ, ಹಾಗಾಗಿ ಅದಕ್ಕೋಸ್ಕರ ಅವನಿಗೆ ಇಷ್ಟ ಆಗಿರೋದೇ ನಾನು ಜಾಸ್ತಿ ಮ್ಯಾಕ್ಸಿಮಮ್ ಅವನೇನು ಇಷ್ಟಪಡ್ತಾನೆ ಬೆಳಗ್ಗೆ ಅದನ್ನೇ ಮಾಡ್ತೇನೆ. ಹಾಗೆ ನಾನು ಹುಳ್ಳಿಕಾಳನ್ನ ಮೊಳಕೆ ಬರೆಸಿದ್ದೆ. ಇವಾಗ ಮಧ್ಯಾಹ್ನ ಊಟಕ್ಕೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ ರಾಗಿ ಮುದ್ದೆ ಮಾಡ್ತೀನಿ. ರಾಗಿ ಮುದ್ದೆ ಜೊತೆಗೆ ಹುಳ್ಳಿಕಾಳು ಸಾರು ಮಾಡಿ ಮತ್ತು ಸ್ವಲ್ಪ ಕಾಳು ಒಗ್ಗರಣೆ ಹಾಕಿದ್ರೆ ಭಾಳ ಟೇಸ್ಟ್ ಆಗತ್ತೆ. ಹಾಗಾಗಿ ರಾಗಿ ಮುದ್ದೆ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕಾಳು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಹುಳ್ಳಿಕಾಳನ್ನ ಒಂದು 3 ವಿಷಲ್ ಬರೋವರೆಗೂ ನಾನು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಂಡೀನಿ. ಈಗ ಇಲ್ಲಿ ಹಸಿಮೆಣಸಿಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸ್ವಲ್ಪ ಕಾಯಿ ತುರಿ ಹಾಕಿ ನಾನು ಕಾಳು ಒಗ್ಗರಣೆ ಮಾಡ್ಕೊತೀನಿ. ವೆರಿ ಸಿಂಪಲ್ ಒಗ್ಗರಣೆ ಹಾಕೋದಷ್ಟೇ. ಈಗ ನಾವು ರೊಟ್ಟಿ ಜೊತೆ ಮಾಡ್ತೀವಲ್ಲ, ಅವಾಗ ತುಂಬ ಸ್ಟ್ರಾಂಗಾಗಿ ಮಾಡ್ತೀನಿ ನಾನು ಪಲ್ಯಗಳೆಲ್ಲ, ಮಸಾಲೆ ಎಲ್ಲ ಮತ್ತು ಖಾರ ಜಾಸ್ತಿ ಹಾಕಿ ಈ ಥರ. ಈಗ ಜಸ್ಟ್ ಇದು ಮುದ್ದೆ ಜೊತೆ ಕಾಳು ತಿನ್ನೋದಕ್ಕಲ್ವ, ಹಾಗಾಗಿ ಸ್ವಲ್ಪ ಲೈಟಾಗೆ ಮಾಡ್ತೀನಿ. ಸಾರಿಗೆ ಖಾರ ಜಾಸ್ತಿ ಹಾಕಿ ಮಾಡ್ತೀನಿ, ಪಲ್ಯಕ್ಕೇನು ಖಾರ ಜಾಸ್ತಿ ಹಾಕಿಲ್ಲ, 2 ಹಸಿಮೆಣಸಿಕಾಯಿ ಅಷ್ಟೇ ಹಾಕಿರೋದು. ಆ ಮಸಾಲೆ ಕೂಡ ಜಾಸ್ತಿ ಹಾಕಲ್ಲ. ಇವಾಗ ಜಸ್ಟ್ ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕಿದರೆ ಮುಗೀತು. ಸಿಂಪಲ್ಲಾಗಿ ಒಗ್ಗರಣೆ ಮಾಡೀನಿ. ಇಲ್ಲಿ ನಾನು ಸಾರು ಮಾಡೋದಕ್ಕೆ ಮಸಾಲೆ ರುಬ್ಕೊಂಡನಿ. ಇಲ್ಲಿ ನೋಡ್ಬೋದು ಮಸಾಲೆ ಸಪ್ರೇಟ್ ಐತಿ, ಮತ್ತು ಒಂದು ಸ್ವಲ್ಪ ಕಾಳನ್ನು ನಾನು ತೊಗೊಂಡು ತರಿಯಾಗಿ ಒಂದು ರೌಂಡಷ್ಟು ಮಿಕ್ಸಿ ಮಾಡ್ಕೊತೀನಿ. ಒಂದು ಸ್ವಲ್ಪ ಹೋಲ್ ಕಾಳು ಹಾಕ್ತೀನಿ, ಸ್ವಲ್ಪ ಮಿಕ್ಸಿ ಮಾಡ್ಕೊತೀನಿ. ಆಮೇಲೆ ಕಟ್ಟಿರುತ್ತಲ್ಲ, ಕಟ್ಟಾಕಿ ಸಾರು ಮಾಡ್ತೀನಿ. ಈಗ ಒಗ್ಗರಣೆ ಹಾಕಬೇಕು. ಈ ಹುರುಳಿಕಾಳು ಏನಪ್ಪ ಅಂತ ಹೇಳಿದ್ರೆ ಬೇರೆ ಕಾಳಿಗೆ ಕಂಪೇರ್ ಮಾಡ್ಕೊಂಡ್ರೆ ನೀವು ಎಷ್ಟು 4-5 ವಿಷಲ್ ಕೂಗಿಸಿದ್ರೂ ಅದು ಚೆನ್ನಾಗಿ ಬೇಯಲ್ಲ. ಮೀಡಿಯಮ್ಮಾಗಿ ಬೆಂದಿರ್ತವೆ ಅಷ್ಟೇ, ಸ್ಮ್ಯಾಶ್ ಮಾಡೋ ಥರ ಬೇಯಲ್ಲ. ಹಾಗಾಗಿ ನಾನು ಒಂದು ಸ್ವಲ್ಪ ಕಾಳು ತಗೊಂಡು ಮಿಕ್ಸಿನಲ್ಲಿ ಒಂದು ರೌಂಡ್ ಮಾಡ್ಕೊತೀನಿ ಅಷ್ಟೇ. ಸ್ವಲ್ಪ ಕಾಳು ಹೋಲಾಗಿ ಹಾಕ್ತೀನಿ ಮಿಕ್ಸಿ ಮಾಡ್ದಂಗೆ, ಸ್ವಲ್ಪ ಕಾಳು ಅಷ್ಟೇ ಆ ಥರ ಮಾಡೋದು. ಯಾಕಂತ ಹೇಳಿದ್ರೆ ಮುದ್ದೆಗೆ ಒಂದು ಸ್ವಲ್ಪ ಸಾರು ಮಂದವಾಗಿದ್ದರೆ ಚೆನ್ನಾಗಿ ಆಕತ್ತಲ್ಲ. ಮತ್ತು ಈಗ ಆಲೂಗಡ್ಡೆ ಹಾಕಿದರೆ ಮ್ಯಾಚ್ ಆಕತಿ. ಬಟ್ ನಾನಿಲ್ಲಿ ಯಾವುದೇ ಬೇರೆ ತರಕಾರಿ ಹಾಕಿಲ್ಲ, ಆಲೂಗಡ್ಡೆ ಅದೆಲ್ಲ. ಹಾಗಾಗಿ ಕಾಳನ್ನ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ಹಾಕಕತ್ತೀನಿ. ಈಗ ಒಗ್ಗರಣೆ ಕೂಡ ಹಾಕೇನಿ, ಮತ್ತು ಉಪ್ಪು, ಬೆಲ್ಲ, ಹುಳಿ, ಇದಕ್ಕೆ ಬೆಲ್ಲ ಕೂಡ ಹಾಕಲೇಬೇಕು, ಚೆನ್ನಾಗಿ ಆಕತಿ. ಮತ್ತು ಹುಳಿ ಮತ್ತು ಖಾರ ಚೆನ್ನಾಗಿ ಹಾಕಿದರೆ ಈಗ ಸಾರು ಕೂಡ ರೆಡಿ ಆಯಿತು. ಇದು ಹುರುಳಿಕಾಳು ಸಾರು ಯಾವ ಥರ ಅಂತ ಹೇಳಿದ್ರೆ ನೆಕ್ಸ್ಟ್ ಡೇ ಕೂಡ ಇದು ಹೋಳಿಗೆ ಸಾರು ಥರ ಇನ್ನೂ ಜಾಸ್ತಿ ಟೇಸ್ಟ್ ಆಗಿರ್ತೈತಿ. ಹಾಗೆ ಇವಾಗ ಪಲ್ಯ ಮತ್ತು ಸಾಂಬಾರೆಲ್ಲ ರೆಡಿ ಆಯ್ತಲ್ಲ, ರಾಗಿ ಮುದ್ದೆ ಕೂಡ ನಾನು ರೆಡಿ ಮಾಡೀನಿ. ಈಗ ಊಟಕ್ಕೆ ಕೂಡ ಬಂದಾರ, ಸೊ ಅವ್ರಿಗೆ ಊಟಕ್ಕೆ ಹಾಕಿ ಕೊಡಬೇಕು. ಬಿಸಿಲು ಚೆನ್ನಾಗಿರೋದ್ರಿಂದ ಡೈಲಿ ಒಂದು 2-3 ಬೆಡ್ಶೀಟ್ ವಾಶ್ ಮಾಡೋಕೆ ಹಾಕಿ ತೆಗೆದಿಡ್ತಾ ಇದ್ದೀನಿ. ಸೊ ವಾಷಿಂಗ್ ಮಿಷಿನ್ ಬರಲಿ ಅಂತ ನಾನು ಬೆಡ್ಶೀಟ್ ಎಲ್ಲ ವಾಶ್ ಮಾಡೇ ಇರಲಿಲ್ಲ, ಹಾಗೆ ಬಿಟ್ಟಿದ್ವಿ. ಸೊ ಹಾಗಾಗಿ ಈಗ ಡೈಲಿ ಒಂದು ಸ್ವಲ್ಪ ವಾಶ್ ಮಾಡಿ ಚೆನ್ನಾಗಿ ಬಿಸಿಲಿಗೆ ಒಣಗಿಸಿ ತೆಗೆದಿಡಬೇಕು. ಸೊ ಈಗ ವಾಷಿಂಗ್ ಮಿಷಿನ್ ತೊಗೊಂಡು ನಮ್ಗೆ ಹೇಗಾಗೈತಿ ಅಂತ ಹೇಳಿದ್ರೆ ಭಾಳ ಅನುಕೂಲ ಆಗೈತಿ. ಬಟ್ ಇನ್ನೊಂದೇನು ಗೊತ್ತಾ, ಇದು ಎಕೋ ಬಬಲ್ ಟೆಕ್ನಾಲಜಿ ಇರೋದ್ರಿಂದ ಬೆಡ್ಶೀಟ್, ಸೊ ಇನ್ನು ಬೆಡ್ಶೀಟ್ ಆಗಲಿ ನಾವು ಡೈಲಿ ವೇರ್ ಮಾಡೋ ಬಟ್ಟೆಗಳಾಗಲಿ ಜಾಸ್ತಿ ಕ್ಲೀನ್ ಹಾಕವು. ರೆಗ್ಯುಲರ್ಗಿಂತನೂ ಕಾಮನ್ ಆಗಿ ಏನು ವಾಶ್ ಮಾಡುತ್ತಲ್ಲ ವಾಷಿಂಗ್ ಮಿಷಿನ್, ಅದಕ್ಕಿಂತ ಜಾಸ್ತಿ ಕ್ಲೀನ್ ಹಾಕವು. ಇದೇನು ಮಾಡ್ತೈತಿ ಅಂತ ಹೇಳಿದ್ರೆ ನಾವು ಹಾಕಿರೋ ಲಿಕ್ವಿಡ್ನೆಲ್ಲ ಫುಲ್ಲು ಯೂಸ್ ಮಾಡ್ಕೊಂಡು ಬಬಲ್ ಮಾಡ್ಕೊಳ್ತೈತಿ. ಫುಲ್ಲು ಆ ಡ್ರಮ್ ಫುಲ್ ಬಬಲ್ ಎಲ್ಲ ಮಾಡ್ಕೊಂಡು ಅದನ್ನು 30 ಮಿನಿಟ್ ಸೋಪ್ ಮಾಡ್ತೈತಿ, ನೆನೆಸಿಡ್ತೈತಿ ಬಟ್ಟೆನ. ಹಾಗಾಗಿ ಸೊ ಡಬಲ್ ನಮ್ಗೆ ಕ್ಲೀನಾಗಿ ಸಿಗ್ತಾವೆ ಬಟ್ಟೆ. ಈಗ ನಾವು 1 ಅವರ್ ನಾವು ಡೈಲಿ ವಾಶ್ಗೆ ಅದು ಟೈಮ್ ತಗೋತೈತಿ. ಬಟ್ ಬಬಲ್ ಸೋಕ್ ಅಂತ ನಾವು ಆಪ್ಷನ್ ಮಾಡಿದ್ರೆ 1.5 ತಾಸು ತಗೋತೈತಿ. ಎಕ್ಸ್ಟ್ರಾ 30 ಮಿನಿಟ್ಸ್ ಅದು ಬಬಲ್ ಮಾಡ್ಕೊಂಡು ಸೋಕ್ ಮಾಡ್ಕೊಳ್ಳೋದಕ್ಕೆ 30 ಮಿನಿಟ್ ಎಕ್ಸ್ಟ್ರಾ ತಗೊತೈತಿ. ಹಾಗಾಗಿ ನಾವೀಗ ಇದ್ರಾಗ ಬೆಡ್ಡಿಂಗ್ ಆಪ್ಷನ್ ಐತಿ. ಸೊ ಈಗ ಬೆಡ್ಶೀಟ್ ಹಾಕಿ ಬೆಡ್ಡಿಂಗ್ ಆಪ್ಷನ್ ಮಾಡಿದರೆ ಸೊ 30 ಮಿನಿಟ್ ಎಕ್ಸ್ಟ್ರಾ ಅದು ಬಬಲ್ ಸೋಕ್ ಮಾಡಿ ನೆನೆಸಿ ಆಮೇಲೆ ವಾಶ್ ಮಾಡೋದ್ರಿಂದ ಭಾಳ ಚೆನ್ನಾಗಿ ಕ್ಲೀನ್ ಆಗ್ತವೆ. ಸೊ ಅದೊಂದು ನಮ್ಗೆ ಬೆನಿಫಿಟ್ ಆಗೈತಿ. ಸೊ ಇದು ಎಕೋ ಬಬಲ್ ಟೆಕ್ನಾಲಜಿ ನೀವು ಯಾರಾದರೂ ಇನ್ನು ನೆಕ್ಸ್ಟ್ ತೊಗೊಳೋದಿದ್ರೆ ಇದೇ ಟೆಕ್ನಾಲಜಿದ ತೊಗೊಳ್ರಿ, ಭಾಳ ಕ್ಲೀನ್ ಆಗ್ತವೆ ಬಟ್ಟೆ ಕೂಡ. ನಾನು ನಮ್ಮ ಮನೆಯವ್ರದ್ದು ಶರ್ಟ್ ಕಾಲರ್ ಏನು ಉಜ್ಜಿ ಹಾಕಲ್ಲ. ಸೊ ಎಷ್ಟು ಕೊಳೆ ಆಗಿರೋದು ನಾವು 2-3 ಸರಿ ಹಾಕಿ ಟ್ರೈ ಮಾಡಿದ್ವಿ, ಎಷ್ಟು ಚೆನ್ನಾಗಿ ವಾಶ್ ಮಾಡ್ತೈತಿ. ನಾವು ಕೈಯಿಂದ ತಿಕ್ಕಿ ಏನು ವಾಶ್ ಮಾಡ್ತೀವಲ್ಲ ಅದೇ ಥರನೇ ಎಲ್ಲ ಕ್ಲೀನ್ ಆಗಿರ್ತೈತಿ. ಸೊ ಇವಾಗ ಬೆಡ್ಶೀಟ್ ಹಾಕಿ ನಿಮ್ಗೆ ತೋರಿಸ್ತೇನೆ ಯಾವ ಥರ ಅದು ಬಬಲ್ ಮಾಡ್ಕೊತೈತಿ ಅಂಥೇಳಿ. ನಾನು ವಿಡಿಯೋ ಮಾಡಕತ್ತೀನಿ, ನಮ್ಮ ಮನೆಯವ್ರ ಈಗ ಹಾಕಕತ್ತಾರ ಮಷೀನಿಗೆ. ಇಲ್ಲಿ ನಾವು 2 ಕಾಟನ್ ಬೆಡ್ಶೀಟ್ ಹಾಕಕತ್ತೀವಿ.
ನಾವು ವಾಷಿಂಗ್ ಮಷಿನ್ ಬಟ್ಟೆ ಹಾಕೋದಕ್ಕೆ ರೆಡಿ ಆದರೆ ಸಾಕು, ನನ್ನ ಮಗ ಬರ್ತಾನೆ, ಅದು ಅವನ ಡೋರ್ ಓಪನ್ ಮಾಡೋದು, ಬಟ್ಟೆ ಹಾಕೋದು ಮತ್ತು ಲಿಕ್ವಿಡ್ ಹಾಕೋದು, ಆಪ್ರೇಟ್ ಮಾಡೋದು ಎಲ್ಲ ಮಾಡೋದಕ್ಕೆ ಇಂಟ್ರೆಸ್ಟ್ ಅವನಿಗೆ. ಸೊ ಇವಾಗ ಬೆಡ್ಶೀಟ್ ಹಾಕೀವಿ. ಸೊ ನಾವು ಜಾಸ್ತಿ ಇದು 8 kgದು ಮ್ಯಾಕ್ಸಿಮಮ್ ಹಾಕ್ಬೋದು, ಬಟ್ ನಾವು ಕ್ಲೀನ್ ಆಗಲ್ಲ ಅಂಥೇಳಿ ತುಂಬ ದಿನ ಆಯಿತಲ್ಲ ಬಟ್ಟೆ ಅದು ಬೆಡ್ಶೀಟ್ ವಾಶ್ ಮಾಡಿಲ್ಲ, ಹಾಗಾಗಿ ಎರಡೆರಡೇ ಹಾಕ್ತೀವಿ. ದೊಡ್ಡದಾದರೆ ಒಂದೇ ಹಾಕ್ತೀವಿ, ಸಿಂಗಲ್ ಆದರೆ 2 ಹಾಕ್ತೀವಿ. ಈಗ ಲಿಕ್ವಿಡ್ ಹಾಕೀವಿ, ಹೆಂಕೋ ಲಿಕ್ವಿಡ್ ನಾ ತೋರಿಸಿದ್ನಲ್ಲ ನಿಮಗೆ ವ್ಲಾಗಲ್ಲಿ ಅವತ್ತು, ಹೆಂಕೋ ತಗೊಂಡು ಬಂದಿದ್ವಿ. ಚೆನ್ನಾಗೈತಿ ಫ್ರೇಗ್ರೆನ್ಸ್ ಎಲ್ಲ, ಮತ್ತು ಜೊತೆಗೆ ಸ್ವಲ್ಪ ಕಂಫರ್ಟ್ ಕೂಡ ಹಾಕೀವಿ. ಇದರಲ್ಲಿ ಇನ್ನೂ ಒಂದು ಬೆನಿಫಿಟ್ ಏನಪ್ಪ ಅಂತ ಹೇಳಿದ್ರೆ 22 ಆಪ್ಷನ್ ಕೊಟ್ಟಾರೆ. ಬೆಡ್ಡಿಂಗು, ಟಿ ಶರ್ಟ್ ಆಗಲಿ, ಜೀನ್ಸು ಮತ್ತು ಕಾಟನ್ನು, ಟವೆಲ್ಸು ಎಲ್ಲ ಸಪ್ರೇಟಾಗಿ ವಾಶ್ ಅದಾವು. ಸೊ ನಾವು ಅದೇ ಸಪ್ರೇಟಾಗಿ ನಾವು ವಾಶ್ ಮಾಡಿಬಿಟ್ರೆ ಒಂದು ಸ್ವಲ್ಪನೂ ಬಟ್ಟೆ ಹಾಳಾಗಲ್ಲ. ಈಗ ನಾವು ಬೆಡ್ಡಿಂಗ್ ಆಪ್ಷನ್ ಹೋದ್ಮೇಲೆ ಅಲ್ಲಿ ಎಕ್ಸ್ಟ್ರಾ ಆಪ್ಷನ್ನಿಗೆ ಹೋಗಿ ನಾವು ಬಬಲ್ ಸೋಕ್ ಆಪ್ಷನ್ನ ಆನ್ ಮಾಡ್ಕೋಬೇಕು. ಸೊ ಬಬಲ್ ಸೋಕ್ ಆಪ್ಷನ್ನ ನಾವು ಆನ್ ಮಾಡ್ಕೊಂಡ್ರೆ ಇಲ್ಲಿ ಎಕ್ಸ್ಟ್ರಾ 30 ಮಿನಿಟ್ ತೋರಿಸ್ತೈತೆ ನೋಡ್ರಿ. ಮಾಮೂಲಿ ಈಗ ನಾವು ಬೆಡ್ಡಿಂಗ್ ಆಪ್ಷನ್ ಏನೈತಿ 1 hour 40 minutes ಐತಿ, ಅದ್ರ ಜೊತೆ 30 minutes ಎಕ್ಸ್ಟ್ರಾ ಆಕತಿ. ಫಸ್ಟ್ 5 minutes ಇದು ಬೆಡ್ಶೀಟ್ನ ಮಗ್ಚಾಕಿ ಫಸ್ಟು ನೀರು ತಗೊಂತೈತಿ. ಈಗ 5 minutes ನೀರೆಲ್ಲ ತೊಗೊಂಡ್ಮೇಲೆ ಅದು ಬಬಲ್ ಸೋಕ್ ಆಪ್ಷನ್ ಆನ್ ಆಗತ್ತೆ ನೋಡ್ರಿ ಆಟೋಮೆಟಿಕ್ಕಾಗಿ. ಸೊ ಇವಾಗ 30 minutes ಅದು ನೆನೆಸ್ತತಿ ಬಟ್ಟೆಯನ್ನು ಬಬಲ್ ಮಾಡಿ. ಇವೆರಡು ಬೆಡ್ಶೀಟ್ ಸ್ವಲ್ಪ ಕಲರ್ ಬಿಡ್ತಾವೆ, ಗ್ರೀನ್ ಕಲರ್ ಬಿಡ್ತಾವೆ. ಸೊ ಹಾಗಾಗಿ ನೀರು ನೋಡ್ರಿ ಎಷ್ಟು ಕೊಳೆ ಅಂತ ಅನ್ಸಿವು. ಇವಾಗ ನೀವು ನೋಡ್ಬೋದು ಇಲ್ಲಿ ಒಳಗಡೆ ಡ್ರಮ್ಮಲ್ಲಿ ನೀರು ಬರೋದಕ್ಕೆ ಏನು ಹೋಲ್ ಇರುತ್ತಲ್ಲ ಅಲ್ಲಿ ಬಬಲ್ಸ್ ಎಲ್ಲ ಬರ್ತಾ ಇದೆ, ನೊರೆ ಥರ ಬರ್ತಾ ಇದೆ. ನೀವು ಕ್ಲೀನಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಇದು ಅರ್ಧ ಗಂಟೆ ನೆನೆಸಿಡೋದಕ್ಕೆ ಟೈಮ್ ತಗೊಳುತ್ತಲ್ಲ, ಅರ್ಧ ಗಂಟೆನಲ್ಲಿ 4 ಸರಿ ಈ ಥರ ಬಬಲ್ ಮಾಡ್ಕೊತೈತಿ. ಫಸ್ಟ್ ಫುಲ್ಲು ಒಂದು ಸರಿ ಬಬಲ್ ಮಾಡ್ಕೊಂಡು ಮತ್ತೆ ಬೆಡ್ಶೀಟ್ನ ಒಂದು 2-3 ರೌಂಡ್ ಹಾಕ್ತೈತಿ ಈ ಥರ. ಸೊ ಮಗುಚಿ ಹಾಕ್ಕೊಂಡು ಮತ್ತೆ ಬಬಲ್ ಮಾಡ್ಕೊತೈತಿ. ಇದೇ ಥರ ಮಾಡಿ 4 ಸರಿ ಮಾಡಿ. ಸೊ ಅದನ್ನು ಅರ್ಧ ಗಂಟೆ ನೆನೆಸಿ ಇಡ್ತೈತಿ. ಸೊ ಇವಾಗ ಅರ್ಧ ಗಂಟೆ ಆಯಿತು. ಈಗ ಬಬಲ್ ಸೋಕ್ ಆಪ್ಷನ್ ಹೋಗಿ ವಾಷಿಂಗ್ ಅಂತ ಬಂದೈತಿ ನೋಡ್ಬೋದು ನೀವು. ಅರ್ಧ ಗಂಟೆ ಸೋಕ್ ಮಾಡೋದಾಯಿತು, ಅದು ಈಗ ವಾಷಿಂಗ್ ಸ್ಟಾರ್ಟ್ ಆಗೈತಿ. ಹಂಗೆ ವಾಶ್ ಎಲ್ಲ ಮುಗಿದ್ಮೇಲೆ ರಿನ್ಸಿಂಗು. ಸೊ 3 ಸರಿ ನಾನು ಆಪ್ಷನ್ ಕೊಟ್ಟೀನಿ. ಸೊ 3 ಸರಿ ನೀರು ಚೇಂಜ್ ಮಾಡಿ ಅದು ಬಟ್ಟೆನ ಹಿಂಡ್ತೈತಿ. ನೆಕ್ಸ್ಟ್ ರಿನ್ಸಿಂಗ್ ಎಲ್ಲ ಮುಗಿದ್ಮೇಲೆ ಸ್ಪಿನ್ನಿಂಗ್. ಈಗ ಒಣಗ್ಸಾಕತೈತಿ ಬಟ್ಟೆನ ಚೆನ್ನಾಗಿ. ಈಗ ಇದು 1400 RPM ಐತಿ, ಅಂದರೆ ಪರ್ ಮಿನಿಟಿಗೆ 1400 ಸರಿ ಇದು ರೌಂಡ್ ಹೊಡಿತೈತಿ ಸ್ಪಿನ್ನಿಂಗ್ ಟೈಮ್ ಒಳಗೆ. ಹಾಗಾಗಿ ಚೆನ್ನಾಗಿ ಒಣಗ್ತವೆ. ಈಗ ನಾನು 800ಗೆ ಸೆಟ್ ಮಾಡೀನಿ. ಇವಾಗ ಇದು 1 ನಿಮಿಷಕ್ಕೆ 800 ಸರಿ ರೌಂಡ್ ಹೊಡಿತೈತಿ. ಸೊ ಹಾಗಾಗಿ ನಮಗೆ ಒಂದು 80% ಡ್ರೈ ಆಗಿನೇ ಸಿಗ್ತವೆ ಬಟ್ಟೆಗಳು. ಸೊ ಈಗ ಕಂಪ್ಲೀಟ್ ಆಯಿತು ಎಲ್ಲ ಲೆವೆಲ್ಸು. ಸೊ ನೋಡ್ರಿ ಡ್ರೈ ಆಗಿನೇ ಒಂದು 80% ಡ್ರೈ ಆಗಿರ್ತವೆ. ಇನ್ನೊಂದು 20% ಚೆನ್ನಾಗಿ ಬಿಸಿಲಿಗೆ ಹಾಕಿಬಿಟ್ರೆ ಚೆನ್ನಾಗಿ ಒಣಗ್ತವೆ. ಸೊ ಇವತ್ತು ಬಿಸಿಲು ಕೂಡ ಚೆನ್ನಾಗಿತ್ತು. ನಾವು ಕಾಂಪೌಂಡ್ ಮೇಲೆ ಬೆಡ್ಶೀಟ್ ಹಾಕ್ತೀವಿ. ಇದನ್ನೆಲ್ಲ ನಾನು ಕಾಂಪೌಂಡ್ ಬ್ರಷ್ ಹಾಕಿ ನೀಟಾಗಿ ವಾಶ್ ಮಾಡಿರ್ತೀನಿ, ಹಾಗಾಗಿ ಯಾವುದೇ ಗಲೀಜು ಇರೋಂಗಿಲ್ಲ ಇಲ್ಲಿ. ಹಾಗೆ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಒರೆಸ್ಕೋಬೇಕು. ಸೊ ನಾವು ಆವಾಗಲೇ ನೀವು ನೋಡಿದ್ರಲ್ಲ ಅಲ್ಲೆಲ್ಲ ಯಾವ ಥರ ಗಲೀಜು ನೀರು ನಿಂತಿತ್ತು ಅಂಥೇಳಿ. ಸೊ ಪದೇ ನಾವು ಪ್ರತಿ ವಾಶ್ಗೂ ಈ ಥರ ಒಂದು ಸ್ವಲ್ಪ ಬಟ್ಟೆ ತಗೊಂಡು ವಾಶ್ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಅದು ಅಲ್ಲಿ ರಸ್ಟ್ ಹಿಡಿಯೋಂಗಿಲ್ಲ. ಹಾಗಾಗಿ ಸ್ವಲ್ಪ ಈ ಥರ ನಾವು ರೆಗ್ಯುಲರಾಗಿ ಕ್ಲೀನ್ ಮಾಡ್ಕೊತೀವಿ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತಲ್ಲ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಆಲ್.